ಬೆಂಗಳೂರು ರೈಲು ಮಾರ್ಗದಲ್ಲಿ ಇದೀಗ ಹೊಸದೊಂದು ರೈಲು ಬಿಟ್ಟಿದ್ದಾರೆ. ಇನ್ನ ಈ ಮಾರ್ಗದಲ್ಲಿ ಬಹಳನೇ ಅದ್ಭುತವಾದಂತ ಪ್ರಕೃತಿಯ ರಮಣೀಯ ದೃಶ್ಯಗಳು ನಿಮಗೆ ಕಾಣಸಿಗುತ್ತೆ. ಇದನ್ನ ನೋಡೋದಕ್ಕೆ ಇನ್ನಷ್ಟು ಸುಲಭವಾಗುವಂತ ವಿಸ್ಟಾಡೋಮ್ ರೈಲು ಸಂಚಾರಕ್ಕೆ ನಿನ್ನೆ ಮಂಗಳೂರು ಜಂಕ್ಷನ್ ರೈಲು ನಿಲ್ದಾಣದಲ್ಲಿ ಚಾಲನೆ ನೀಡಲಾಗಿದೆ. ರಾಜ್ಯದಲ್ಲೇ ಮೊದಲ ಬಾರಿಗೆ ಇದು ಉದ್ಘಾಟನೆಗೊಳ್ಳಲಿದೆ. ಮಂಗಳೂರು, ಬೆಂಗಳೂರು ಮತ್ತು ಕೊಂಕಣ್ ರೈಲ್ವೆ ಎರಡೂ ಸಮೇತ ಬಹಳ ಸುಂದರವಾಗಿರ್ತಕ್ಕಂಥ ತಾಣವನ್ನು ಹೊಂದಿರತಕ್ಕಂಥ ಪ್ರದೇಶಗಳು. ಇದರ ದರ್ಶನದ ಅವಶ್ಯಕತೆ ಇದೆ. ಒಂದು ಕಡೆಯಿಂದ ಪಶ್ಚಿಮ ಘಟ್ಟ, ಕಾಡಿನ ಮಧ್ಯೆ ಹೋಗತಕ್ಕಂಥ ರೈಲು, ಬೆಟ್ಟ ಗುಡ್ಡಗಳನ್ನು ಹೋಗತಕ್ಕಂಥ ಈ ರೈಲಿನ ದರ್ಶನ ಪ್ರವಾಸಿಗರಿಗೆ ಅವಶ್ಯಕತೆ ಇದೆ ಅನ್ನುವಂಥದ್ದನ್ನು ಮನಗಂಡು ಇವತ್ತು ಇದನ್ನು ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ವಿಸ್ಟಾಡೋಮ್ ಬೋಗಿಗಳ ಮೂಲಕ ಭಾರತೀಯ ರೈಲ್ವೆ ಪ್ರಕೃತಿ ಪ್ರಿಯರಿಗೆ ಪ್ರಕೃತಿಯ ಸೊಬಗನ್ನ ಸವಿಯುವ ಅವಕಾಶ ಮಾಡಿಕೊಟ್ಟಿದೆ. ಈ ಮಾರ್ಗದಲ್ಲಿರುವಂತಹ ಪರ್ವತಗಳು, ಕಣಿವೆಗಳು ಹಾಗೂ ಹಚ್ಚ ಹಸಿರು ನೋಡುಗರನ್ನ ಬೆರಗುಗೊಳಿಸ್ತಾ ಇದೆ. ಇನ್ನ ಈ ರೈಲ್ ಬಗ್ಗೆ ಹೇಳೋದಾದ್ರೆ ನಿಮಗೆ ಕಾಣಿಸ್ತಿರೋ ಹಾಗೇನೆ ಈ ರೈಲು ನೋಡೋದಕ್ಕೆ ತುಂಬಾನೇ ಚೆನ್ನಾಗಿದೆ. ಈ ರೈಲು ಮಂಗಳೂರು ಜಂಕ್ಷನ್ ನಿಂದ ಬೆಂಗಳೂರಿನ ಯಶವಂತಪುರ ರೈಲು ನಿಲ್ದಾಣದವರೆಗೆ ಚಲಿಸುತ್ತೆ. ವಿಸ್ಟಾಡೋಮ್ ಬೋಗಿಗಳಲ್ಲಿ ಗ್ಲಾಸ್ ರೂಫ್, 360 ಡಿಗ್ರಿಯಲ್ಲಿ ಪ್ರಕೃತಿ ಸೌಂದರ್ಯವನ್ನ ಕಾಣುವಂತಹ ಫೀಚರ್ಗಳು ಅಳವಡಿಸಲಾಗಿದೆ. ಭಾರತೀಯ ರೈಲ್ವೆ ಇದೇ ಮೊದಲ ಬಾರಿಗೆ ದಕ್ಷಿಣ ಭಾರತದ ರೈಲ್ನಲ್ಲಿ ವಿಸ್ಟಾಡೋಮ್ ಬೋಗಿಗಳನ್ನ ಅಳವಡಿಸಿದೆ. ಈಗ ಸದ್ಯಕ್ಕೆ ಈ ರೈಲ್ನಲ್ಲಿ 2 ವಿಸ್ಟಾಡೋಮ್ ಬೋಗಿಗಳನ್ನ ಅಳವಡಿಸಲಾಗಿದೆ. ಪ್ರತಿ ಬೋಗಿಯಲ್ಲಿ 44 ಸೀಟ್ಗಳಿರುತ್ತೆ. ಇನ್ನು ಪ್ರತಿ ಸೀಟ್ನಲ್ಲೂ ಕೂಡ ಮೊಬೈಲ್ ಚಾರ್ಜರ್ ಸಾಕೆಟ್ ನೀಡಲಾಗಿದೆ. ಈ ಬೋಗಿಗಳಲ್ಲಿ ಅಗಲವಾಗಿರುವಂತಹ ದೊಡ್ಡ ಕಿಟಕಿಗಳನ್ನ ಅಳವಡಿಸಲಾಗಿದೆ. ಇದರಿಂದ ಪ್ರಯಾಣಿಕರು ಪ್ರಕೃತಿಯ ನೋಟವನ್ನ ಸ್ಪಷ್ಟವಾಗಿ ಕಾಣಬಹುದು. ಈ ವಿಸ್ಟಾಡೋಮ್ ಬೋಗಿಗಳನ್ನ ಲಿಂಕ್ ಹಾಫ್ಮ್ಯಾನ್ ಬುಷ್ ಪ್ಲಾಟ್ಫಾರ್ಮ್ ಅನ್ನುವಂತ ಟೆಕ್ನಾಲಜಿಯಲ್ಲಿ ಅಭಿವೃದ್ಧಿಪಡಿಸಲಾಗಿದೆ. ಈ ಬೋಗಿಗಳನ್ನ ಚೆನ್ನೈನಲ್ಲಿರುವಂತಹ ಇಂಟಿಗ್ರಲ್ ಕೋಚ್ ಫ್ಯಾಕ್ಟರಿಯಲ್ಲಿ ಉತ್ಪಾದನೆ ಮಾಡಲಾಗಿದೆ. ಈ ರೈಲ್ನಲ್ಲಿ ಸಂಚರಿಸುವಂತಹ ಪ್ರಯಾಣಿಕರು ಸಕಲೇಶ್ಪುರದಿಂದ ಸುಬ್ರಹ್ಮಣ್ಯದವರೆಗೆ ಸುಮಾರು 60 ಕಿಲೋಮೀಟರ್ ವರೆಗೆ ಪ್ರಕೃತಿಯ ರಮಣೀಯ ದೃಶ್ಯವನ್ನ ಸವಿಯಬಹುದು. ಈ ರೈಲು ಸಾಗುವ ಮಾರ್ಗದಲ್ಲಿ 50ಕ್ಕೂ ಹೆಚ್ಚು ಟನಲ್ಗಳು ಬರುತ್ತೆ. ಹಾಗೇನೆ ಸಾಕಷ್ಟು ಸೇತುವೆಗಳು ಕೂಡ ಇದೆ. ಇನ್ನು ವಿಸ್ಟಾಡೋಮ್ ಬೋಗಿಗಳಲ್ಲಿ ಪ್ರಯಾಣಿಸಲು ಪ್ರತಿ ಟಿಕೆಟ್ಗೆ 1395 ರೂಪಾಯಿಯನ್ನ ಪಾವತಿಸಬೇಕಾಗುತ್ತೆ. ಇನ್ನು ಚಾಲನೆ ನೀಡಿದ ದಿನವೇ ಈ ವಿಸ್ಟಾಡೋಮ್ ಬೋಗಿಗಳಿಗೆ ಪ್ರಯಾಣಿಕರಿಂದ ಭರ್ಜರಿ ರೆಸ್ಪಾನ್ಸ್ ಕೂಡ ಸಿಕ್ಕಿದೆ.